ಗೌರಿನ ಕೂದ್ಲು ನೋಡೋದಕ್ಕೆ ತುಂಬಾನೇ ಸುಂದರವಾಗಿತ್ತು ಅವಳನ್ನ ಕೂದ್ಲನ್ನು ನೋಡಿ ಯಾವಾಗ್ಲೂ ಎಲ್ಲರೂ ಅವಳನ್ನ ಹೊಗಳ್ತಾ ಇರ್ತಾರೆ ಅವ್ರ ಅತ್ತೆ ಮನೆಯಲ್ಲಿ ಕೂಡ ಅವಳನ್ನ ಕೂದಲನ್ನ ನೋಡೇನೆ ಇಷ್ಟಪಟ್ಟು ಕದ್ಮದ್ವೆ ಮಾಡ್ಕೋತಾರೆ ಗೌರಿ ಅವರ ಅತ್ತೆ ತುಂಬಾನೇ ಓಲ್ಡ್ ಫ್ಯಾಷನ್ ಅವರು ಆಗಿದ್ರು ಅವರು ಅವ್ರ ಮನೆಯಲ್ಲಿ ಪಾಪ ಯಾವಾಗ್ಲೂ ಮುಸುಗಾಕೊಂಡೇ ಇರ್ಬೇಕು ನೋಡಿ ಸೊಸೇಂದಿರ ನಮ್ಮ ಮನೆಯಲ್ಲಿ ಯಾವಾಗ್ಲೂ ಮುಸುಗಾಕೊಂಡೇ ಇರ್ಬೇಕು ನಿನ್ನ ಮುಸುಗು ಬಗ್ಗೆ ನೀನು ತುಂಬಾ ಭದ್ರವಾಗಿರ್ಬೇಕು ಯಾವಾಗ್ಲೂ ಅದು ಕೆಳಗಡೆ ಬೀಳ್ಲೇಬಾರ್ದು ದೊಡ್ಡ ಸೊಸೆ ಕೂಡ ತುಂಬಾನೇ ಚೆನ್ನಾಗ್ ಮುಸುಗ್ನ ನೋಡ್ಕೊತಾಳೆ ಅವ್ರ ಅತ್ತೆ ಹೇಳದ್ಮೇಲೆ ಇಲ್ಲ ಅಂತ ಹೇಳಕ್ ಆಗೋದಿಲ್ಲ ಮನೆಗೆ ಪಾಪ ಹೊಸ್ದಾಗ್ ಬಂದಿರ್ತಾಳೆ ಅದ್ರಿಂದ ಅವಳು ಅತ್ತೆ ಹೇಳೋದ್ ಕೇಳಲೇಬೇಕಾಗಿತ್ತು ಆಗ ಅವ್ರ ಅತ್ತೆ ಅಲ್ಲಿಂದ ಹೋಗ್ಬಿಡ್ತಾಳೆ ನಿಜ ನಿನ್ ಬಗ್ಗೆ ಯೋಚನೆ ಮಾಡಿದ್ರಂಗೆ ಬೇಜಾರಾಗ್ತಿದೆ ಇಷ್ಟು ಸುಂದರವಾದ ಕೂದ್ಲಿಟ್ಕೊಂಡು ನೀನು ಮುಸಗ ಹಾಕೊಂಡ್ ಸುತ್ತಾಡ್ಬೇಕಂದ್ರೆ ತುಂಬಾನೇ ಕಷ್ಟ ಅಲ್ವಾ ಹಾ ಇವಾಗ ನಿನ್ಗೆ ಏನು ಪ್ರಯೋಜನ ಇಲ್ಲದೆ ಆಗ್ಬಿಟ್ಟಿದೆ ಇವಾಗ ಕೂದ್ಲನ್ನು ಜುಟ್ಟಾಕೊಂಡು ಮುಸುಗ್ ಹಾಕೊಂಡು ಮುಚ್ಚಿಟ್ಕೋಬೇಕು ಅಷ್ಟೇ ನಾನು ಕ್ಷಮಿಸು ನಗ್ತಿದ್ದೀನಿ ಅಂತ ಆಗ ಗೌರಿ ಗಂಡ ಸೂರ್ಯ ಬರ್ತಾನೆ ಯಾವಾಗ್ಲೂ ಸುಳ್ಳು ಹೇಳ್ತಿರ್ತೀರ ನನ್ನ ಕೂದಲು ನಿಮ್ಗೆ ಇಷ್ಟ ಇಷ್ಟ ಅಂತ ಹೇಳಿ ಇವಾಗ ನೋಡಿ ಮುಸುಗ ಹಾಕೊಂಡು ಈ ಕೂದಲನ್ನ ನಾನು ಮುಚ್ಚಿಟ್ಕೋಬೇಕಾಗಿರೋ ಪರಿಸ್ಥಿತಿ ಸುಮ್ನೆ ನೀವು ಹೋಗುಳ್ತಾ ಇದ್ದಿದ್ದು ಇವಾಗ ನೋಡಿ ಈ ಮುಸುಗೊಳಗಡೆ ಮುಚ್ಚಿಟ್ಕೋಬೇಕು ನನ್ನ ಕೂದಲನ್ನ ನೀನ್ ಮದುವೆ ಆದ ನಂತರ ಖುಷಿಯಾಗಿಲ್ಲ ಅಲ್ವಾ ಪಾಪ ಬೇಜಾರ್ ಮಾಡ್ಕೊಂಡು ಹೀಗಂತ ಹೇಳ್ತಾನೆ ಇಲ್ಲ ಅಲ್ಲ ಹಂಗೇನಿಲ್ಲ ರೀ ನಾನು ಈ ಮುಸುಗಿನ ಬಗ್ಗೆ ಅದು ನನಗಿದೆಲ್ಲ ತುಂಬಾ ಹೊಸದಲ್ವಾ ಅದ್ರಿಂದ ಸ್ವಲ್ಪ ಬೇಜಾರಾಗ್ತಿದೆ ಅಷ್ಟೆ ನನ್ನಿಂದ ನೀವೇನು ಬೇಜಾರ್ ಮಾಡ್ಕೋಬೇಡಿ ಆಯ್ತಾ ನಾನು ಅಡ್ಜಸ್ಟ್ ಹಾಕೊಂಬಿಡ್ತೀನಿ ಅವಳು ಪಾಪ ಆ ವಿಷಯನ ಹೆಂಗೂ ಮ್ಯಾನೇಜ್ ಮಾಡ್ಕೋತಾಳೆ ಯಾಕಂದ್ರೆ ಗಂಡ ಬೇಜಾರಾಗ್ಬಾರ್ದಂತ ಆದ್ರೆ ನಿಜ ಏನಂದ್ರೆ ಅಷ್ಟು ದೊಡ್ಡ ಕೂದಲು ಯಾವಾಗ್ಲೂ ಗಂಟ ಹಾಕೊಂಡು ಕಷ್ಟ ಆಗ್ತಿತ್ತು ಅದು ಮಾತ್ರ ಅಲ್ಲದೆ ಸ್ವಲ್ಪ ಮುಸುಗಿ ಕಡೆ ಆ ಕಡೆ ಹೋದ್ರೆ ಅವ್ರು ಅಲ್ಲಿಗೆ ಬಂದ್ಬಿಡ್ತಿದ್ರು ಅಮ್ಮ ಗೌರಿ ನಾವು ದೇವಸ್ಥಾನಕ್ಕೆ ಹೋಗಕ್ಕೆ ಎಲ್ಲ ರೆಡಿ ಮಾಡಿದ್ಯಾ ಬೇಗ ಹೋಗ್ಬೇಕಮ್ಮ ಟೈಬ್ ಆಗ್ತಿದೆ ಅಯ್ಯೋ ಇಷ್ಟು ಉದ್ದ ಕೂದ್ಲಿಗೆ ನಾನು ಏನ್ ಗಂಟಾಕ್ಲಿ ಹಾಕ್ಲಿ ಹ್ಮ್ ಅತ್ತೆ ಬೆರಕ್ ಕರೀತಾ ಇದಾರೆ ಅತ್ತೆ ಅವಳಿವತ್ತು ತಲೆಗೆ ಸ್ನಾನ ಮಾಡಿದ್ಲು ಅವಳು ಕೂದ್ಲು ಒಣಗಿಸ್ತಿರ್ತಾಳೆ ಇವತ್ತು ಅವಳಿಗೆ ಲೇಟ್ ಆಗತ್ತಂತ ಅನ್ಸುತ್ತೆ ಅಷ್ಟು ತುಂಬಾ ಉದ್ದ ಕೂದ್ಲನ್ನ ಗಂಟಾಗೋದ್ ಕಷ್ಟ ಅಲ್ವಾ ಅದೇ ಟ್ರೈ ಮಾಡ್ತಿದ್ದಾಳ ಸಾಕು ಇವತ್ತೇ ತಲೆಗೆ ಸ್ನಾನ ಮಾಡ್ಬೇಕಾಗಿತ್ತಾ ಉದ್ದ ಕೂದ್ಲಿದೆ ಅಂತ ಗೊತ್ತಲ್ವಾ ಒಂದು ದಿನ ಮುಂಚೆನೆ ಸ್ನಾನ ಮಾಡ್ಬೇಕಾಗಿತ್ತು ಅಬ್ಬಾ ಈ ಕಾಲದ ಸೊಸೆ ಎಂದಿರಿದಾರ್ ನೋಡು ಒಬ್ಬ ಬಬ್ಬಾ ಇವಾಗ ತುಂಬಾ ಸಮಯ ಆಗ್ತಿದೆ ಹೋಗಿ ಅವಳ ಕರ್ಕೊಂಡ್ಬಾ ದೇವಸ್ಥಾನದಲ್ಲಿ ಬೇರೆ ತುಂಬಾ ಜನ ಇರ್ತಾರೆ ಗೌರಿ ಬೇಗ ಬೇಗ ಹೋಣಗ್ದೇ ಇರುವ ಕೂದಲಲ್ಲೇ ಪಾಪ ಗಂಟಾಕ್ ಬಿಡ್ತಾಳೆ ಮತ್ತೆ ಮುಸುಗಾಕೊಂಡ್ಬಿಡ್ತಾಳೆ ಪಾಪ ಅವಳಿ ಕಷ್ಟನೆಲ್ಲ ಮ್ಯಾನೇಜ್ ಮಾಡ್ಬೇಕಾಗಿತ್ತು ಒಂದಿನ ಹೆಂಗಸರಿ ಎಲ್ಲರೂ ಒಂದು ಸಂಗೀತ್ ಸಮಾರಂಭದಲ್ಲಿ ಹೊಟ್ಟಾಗಿ ಕೂಡಿರ್ತಾರೆ ಅಲ್ಲಿ ಯಶೋಧಾ ಕುಟುಂಬ ಕೂಡ ಬರುತ್ತೆ ನೋಡಮ್ಮ ಇಟ್ಕೋ ನಿನ್ನ ಮುಸುಗು ಕೆಳಗಡೆ ಬೀಳ್ದೆ ನೀನು ನೋಡ್ಕೋಬೇಕು ಗೌರಿ ನೋಡು ಸ್ವಲ್ಪ ಏನಾದ್ರೂ ನಿನ್ ಮುಸುಗು ಆಕಡೆ ಈ ಕಡೆ ಹೋದ್ರು ಕೂಡ ನಮ್ಮ ಮರ್ಯದೋಗುತ್ತೆ ನೋಡು ದೊಡ್ಡ ಸೊಸೆ ಎಷ್ಟು ಚೆನ್ನಾಗ್ ಹಾಕೊಂಡಿದ್ದಾಳಂತ ಅವಳ ಮುಸುಗು ಸ್ವಲ್ಪ ಕೂಡ ಆಕಡೆ ಈಕಡೆ ಹೋಗಲ್ಲ ನೀನ್ ಒಂದ್ ಪಿನ್ ಹಾಕೊಂಡು ಅಲಾಡ್ಸ್ಕೊಂಡ್ ಬಂದ್ಬಿಟ್ಟಿದ್ಯಾ ನೋಡು ಸ್ವಲ್ಪ ತಲೆ ಮತ್ತೆ ನಿನ್ನ ಮುಸುಗು ಬೇರೆ ಬಂದ್ಬಿಡುತ್ತೆ ಅಂತ ಅನ್ಸುತ್ತೆ ಅರೇ ಯಶೋದಾತ್ಗೆ ಬನ್ನಿ ಬನ್ನಿ ಹೊಸ ಸೊಸೆನೂ ಬಂದಿದ್ದಾಳೆ ಸುಂದರವಾಗಿದ್ದಾಳೆ ತಗೊಳ್ಳಿ ಗೌರಿ ಸೊಸೆ ಅವ್ರ ಹತ್ರ ಆಶೀರ್ವಾದ ತಗೋ ಇದು ಇವ್ರ ಮನೆ ಮದ್ವೆನೇ ನಮಗ್ ಗೊತ್ತಾಯ್ತು ನಿಮ್ಮ ಸೊಸೆಯ ಕೂದ್ಲು ತುಂಬಾ ಚೆನ್ನಾಗಿದೆ ಅಂತ ಈ ಮುಸುಗಲ್ಲಿ ಕೂದ್ಲೇ ಕಾಣಿಸ್ತಿಲ್ಲ ಅರೆ ನಾನೇ ನಮ್ ಸೊಸೆಗೆ ಹೇಳಿರೋದು ಮುಸುಗ ಹಾಕೊಂಡಿರಿ ನಿಮ್ ದೃಷ್ಟಿ ಆಗದೇರತ್ತ ಸೊಸೆಯೂ ಈ ರೀತಿ ಮುಸುಗ ಒಳ್ಳೇದು ಎಲ್ಲರೂ ಫಂಕ್ಷನ್ ಆಚರಿಸ್ತಿರ್ತಾರೆ ಮತ್ತೆ ಮಕ್ಕಳೆಲ್ಲರೂ ತುಂಬಾ ಸಂತೋಷವಾಗಿ ಆಟಾಡ್ಕೊತಾ ಇರ್ತಾರೆ ಆ ಫಂಕ್ಷನ್ ಗೆ ಬಂದಿರುವ ಒಂದು ಲೇಡಿಯ ಮಗ ಪಕ್ದಲ್ಲಿರುವ ಬಾವಿಯಲ್ಲಿ ಹೋಗಿ ಸ್ಲಿಪ್ ಆಗಿ ಮಮ್ಮಿ ಮೋಹಿತ್ ಬಾವಿಗ್ ಬಿದ್ಯಾನೆ ಅವನು ಬಾವಿಯಲ್ಲಿ ಇಟ್ಟಿಗೆ ಹಿಡ್ದಿದಾನೆ ಇನ್ನವನೇ ನೀರಿಗೆ ಬೀಳ್ತಾನೆ ಏನು ನನ್ನ ಮಗ ನನ್ನ ಮಗ ಬಾವಿಯಲ್ಲಿ ಬಿಟ್ಬಿಟ್ನಾ ಮೊಹೇತ್ ಮೊಹೇತ್ ಎಲ್ಲರೂ ಕಿರ್ಚಕ್ ಶುರು ಮಾಡ್ತಾರೆ ಎಲ್ಲರಿಗೂ ಏನು ಮಾಡೋದು ಏನೂ ಅಂತ ಅರ್ಥನೇ ಆಗಿಲ್ಲ ಗೌರೆ ಬೇಗ ಬೇಗ ಆ ಬಾವಿ ಹತ್ರ ಓಡೋಗಿ ನೋಡ್ತಾಳೆ ಮತ್ತೆ ಇವಾಗ ಅವ್ಳ ಹತ್ರ ಇರೋದು ಒಂದೇ ಒಂದು ದಾರಿ ಮತ್ತೆ ಗಂಟಾಕಿರುವ ಅವಳ ಕೂದಲನ್ನ ಕೂಡ ಅವಳು ತೆಗೆದು ಬಿಡ್ತಾಳೆ ಆಮೇಲೆ ಬಾವಿ ಒಳಗಡೆ ಕೂದಲನ್ನ ಹಾಕ್ತಾಳೆ ಮೊಹೇತ್ ನನ್ನ ಕೂದಲನ್ನ ಹಿಡ್ಕೊ ನಿನ್ನ ಮೇಲೆ ಎಳ್ಕೋತೀನಿ ಧೈರ್ಯವಾಗಿ ಗಟ್ಟಿಯಾಗಿ ಹಿಡ್ಕೊ ನಾನಿನ್ನ ಬೀಳ್ಸಾಳ ಆಯ್ತಾ ಅವಳಿಗೆ ತುಂಬಾನೇ ನೋವಾಗ್ತಾ ಇತ್ತು ಆದರೂ ಕೂಡ ಅವಳು ನೋನ ತಡ್ಕೊಂಡು ಮೋಹಿತ್ನ ಕಾಪಾಡ್ತಾಳೆ ಎಲ್ಲರೂ ಅವಳನ್ನ ನೋಡ್ತಿರ್ತಾರೆ ಅವಳ ಕೂದಲು ಕೂಡ ಪಾಪ ಹಾಳಾಗಿರುತ್ತೆ ಆದ್ರೆ ಮೋಹಿತ್ ತಪ್ಸ್ಕೊಂಡ ಅಂತ ಅವಳಿಗೆ ಸಂತೋಷ ಆಗತ್ತೆ ಗೌರಿ ಸಜಿ ಇವತ್ತು ನಿನ್ನ ಉದ್ದ ಕೂದಲಿಂದ ನನ್ನ ಮಗನ್ನ ಕಾಪಾಡ್ಬಿಟ್ಟೆ ಇಲ್ಲಾದ್ರೆ ನಮ್ಮ ಕೈಲಿ ಏನು ಮಾಡೋಕ್ಕಾಗ್ತಿರ್ಲಿಲ್ಲ ತುಂಬಾ ತುಂಬಾ ಧನ್ಯವಾದ ಗೌರಿ ನೀನು ತುಂಬಾ ಒಳ್ಳೆಯವಳು ಅಯ್ಯೋ ಪಾಪ ನಿನ್ನ ಕೂದಲೆಲ್ಲ ಬೇರೆ ಹಾಳಾಗಿದೆ ಪಾಪ ನೋತಿದೆ ಅನ್ಸುತ್ತೆ ನಿನಗೆ ಅರೆ ಪರವಾಗಿಲ್ಲ ಸ್ವಲ್ಪ ಬಿಸಿ ಬಿಸಿ ಎಣ್ಣೆ ಇಟ್ರೆ ಸರಿ ಹೋಗ್ಬಿಡುತ್ತೆ ಕೂದಲು ಬಗ್ಗೆ ಹೇಳಬೇಕಾ ಏನಿದೆ ಇವ ಹೋದ್ರೆ ಕೂಡ ನಾಳೆ ಬೆಳೆದ್ಬಿಡುತ್ತೆ ಬಿಡಿ ಕ್ಷಮಸಿ ಅತ್ತೆ ಅದು ಮೋಹಿತ್ನ ಕಾಪಾಡ್ಬೇಕಂತ ನಾನು ಮುಸುಗ್ನ ತೆಗಿಬೇಕಾಗಿರೋ ಪರಿಸ್ಥಿತಿ ಅರೆ ಪರವಾಗಿಲ್ಲಮ್ಮ ನೀನು ಕರೆಕ್ಟಾದ ಸಮಯದಲ್ಲಿ ಕರೆಕ್ಟಾದ ಕೆಲಸ ಮಾಡಿದ್ಯಾ ನೀನು ಸಾರಿ ಹೇಳಬೇಕಾಗಿರೋ ಅವಶ್ಯಕತೆನೇ ಇಲ್ಲ ನೀನು ತುಂಬಾ ಒಳ್ಳೆ ಕೆಲಸ ಮಾಡಿದ್ಯಾ ನನಗೆ ನಿನ್ ಬಗ್ಗೆ ಯೋಚನೆ ಮಾಡಿದ್ರೆ ತುಂಬಾನೇ ಗರ್ವ ಅನ್ಸ್ತಿದೆ ಗೊತ್ತಾ ಹಾ ಹಾ ಸರಿಯಾಗಿ ಹೇಳಿದ್ರಿ ಅದು ಮಾತ್ರ ಅಲ್ಲದೆ ಕೂದಲು ತುಂಬ ಸುಂದರವಾಗಿದೆ ಆಂಟಿಯ ಕೂದಲಂತೂ ಹಗ್ಗದಾಗಿದೆ ಅದನ್ನು ಹಿಡದೆ ನಾನು ಮೇಲ್ ಬಂದಿದ್ದು ಇಲ್ಲ ಅಂದ್ರೆ ಬಾವಿಗೆ ಬೀಳ್ತಿದ್ದೆ ನನ್ನ ಮುದ್ದು ಮಗನೇ ಎಲ್ಲರೂ ಗೌರಿನ ಹೊಗಳ್ತಾರೆ ಅವತ್ತಿಂದ ಗೌರಿ ಮುಸುಗೊಳಗಡೆ ಕೂದಲನ್ನ ಬಚ್ಚಿಟ್ಕೊಳ್ಳೋ ಕೆಲಸನೇ ಮಾಡ್ತಿರ್ಲಿಲ್ಲ ಮತ್ತೆ ತುಂಬಾ ಸುಂದರವಾಗಿ ಅವಳು ಜಡೆ ಹಾಕೋತಿದ್ಲು ನೋಡೋದಕ್ಕೆ ಅವಳು ತುಂಬಾನೇ ಸುಂದರವ ಕಿದ್ಲು ಮುಸುಗಾಕೊಳೋ ಅವಶ್ಯಕತೆ ಇಲ್ಲ ಅಂತ ಯಶೋಧಾ ಸೊಸೆಯಂದರಿಗೆ ಹೇಳ್ಬಿಡ್ತಾಳೆ ಮಾನ ಮರ್ಯಾದೆ ಅನ್ನೋದು ಮುಸುಗಾಕೊಳೋದಲ್ಲಿಲ್ಲ ವ್ಯಕ್ತಿಯ ನಡತೆಯಲ್ಲಿರುತ್ತೆ ವ್ಯಕ್ತಿಯ ಒಳ್ಳೆ ನಡತೇನೆ ಅವರು ಎಂತವ್ರು ಅಂತ ನಮ್ಗೆ ತೋರ್ಸ್ಕೊಡದು ಮಾಯಕಂಚ್ ಊರಲ್ಲಿ ಸಾವತಿ ಮಕ್ಕಳಿಬ್ರು ವಾಸಿಸ್ತಿದ್ರು ಅದರಲ್ಲಿ ಒಬ್ಬಳು ನಿಹಾರಿಕಾ ಬೆಳ್ಳಿಗಿರ್ತಾಳೆ ನೋಡೋದಕ್ಕೆ ತುಂಬಾನೇ ಸುಂದರವಾಗಿರ್ತಾಳೆ ಇನ್ನೊಬ್ಳು ಪಲ್ಲವಿ ಕಪ್ಪಗಿರ್ತಾಳೆ ಮತ್ತೆ ಅವಳಿಗೆ ಕೂದ್ಲು ಕೂಡ ಕಡಿಮೆ ಇರುತ್ತೆ ಅಮ್ಮ ಅಮ್ಮ ತಲೆಗಿಡೋ ಎಣ್ಣೆ ಎಲ್ಲಿದೆ ನೀನ ಎಣ್ಣೆ ಇಟ್ಟು ಏನ್ ಮಾಡ್ತೀಯಾ ಎಣ್ಣೆ ಮತ್ತೆ ಶ್ಯಾಂಪು ವೇಸ್ಟ್ ಮಾಡ್ತಿದ್ಯಾ ಇರೋ ನಾಲ್ಕೂದ್ಲ ಕಾಪಾಡ್ಕೊಳಕ್ಕೆ ಪಾಪ ನೀನ್ ಎಷ್ಟು ಕಷ್ಟ ಆ ದೇವರು ಏನೋ ಕೋಪದಲ್ಲಿ ನೀನ್ ಮಾಡಿರ್ತಾನೆ ನೋಡು ಕಪ್ಪಿಗೆ ಕೂದ್ಲಿಲ್ಲ ಏನ್ ತಯಾರು ಮಾಡಿದನೋ ಏನು ನೀನ ನಿಹಾರಿಕಾ ನನ್ನ ಚುಡಾಯಿಸ್ ಏನು ಸಿಗುತ್ತೆ ನನಗೆ ತುಂಬಾ ಖುಷಿ ಸಿಗತ್ತೆ ಗೊತ್ತಾ ನನ್ನ ಸುಂದರತ್ವವನ್ನು ನೋಡಿ ನಿನಗೆ ಒಟ್ಟೆ ಕಿಚ್ಚೆ ಏನು ಸರಿಯಾಗಿ ಹೇಳದ್ನ ನನ್ನ ಸವತಿ ಕಪ್ಪು ಅಕ್ಕ ಹಾ ಯಾವಾಗ್ಲೂ ಸವತಿ ತಂಗಿ ಬೈಯೋದನ್ನ ಕೇಳಿಸ್ಕೊತಾ ಇದ್ಲು ಆದ್ರೆ ಅವಳು ಬಾಯ್ಬಿಟ್ಟು ಒಂದ್ ಮಾತು ಕೂಡ ಬೈತಾ ಇರ್ಲಿಲ್ಲ ಅವಳು ಮನ್ಸ್ ಬೇಜಾರ್ ಮಾಡ್ಕೊಂಡು ಬಾಯ್ ತೆಗೆದೇ ಅಲ್ಲಿಂದ ಹೋಗ್ಬಿಡ್ತಾಳ ಯಾಕಂದ್ರೆ ಸ್ವಾಭಿಮಾನ ಅನ್ನೋ ಒಂದು ವಿಷಯ ಅವಳ ಬಾಯ್ನ ಮುಚ್ಬಿಟ್ಟಿತ್ತು ಏನು ಮಾತಾಡದೆ ಅವಳು ಅಲ್ಲಿಂದ ಬ್ಯಾಗ್ ಇಟ್ಕೊಂಡು ಹೋಗ್ಬಿಡ್ತಾಳ ಕಾಲೇಜ್ ಹೋದ್ರೆ ಅಲ್ಲಿ ಕಾಲೇಜಲ್ಲಿರುವ ಹೆಣ್ಮಕ್ಳು ಕೂಡ ಚುಡಾಯಿಸ್ತಿರ್ತಾರೆ ನೋಡಿ ನೋಡಿ ಬಂದ್ಲು ನಮ್ಮ ಕಪ್ಪ ಬ್ಯೂಟಿ ಅವಳ ಬಾಯ್ ಕೆಟ್ ಬ್ಯೂಟಿ ಜೊತೆಗೆ ಬಂದ್ಬಿಡ್ತಾಳ ದಿನ ಕಾಲೇಜ್ಗೆ ಇವಳಿಗೆ ಕೂದಲು ಬೇರೆ ಯಾವಾಗ್ಲೂ ಉದ್ರೋಗ್ತಿದೆ ಒಂದ್ ವೇಳೆ ಇವ್ಳ ಕ್ಯಾನ್ಸರ್ ಇದೆಯೋ ಅಂತ ಅನ್ಸುತ್ತೆ ನನಗೆ ಇಂತ ಕಾಲೇಜ್ ಒಳಗಡೆನೆ ಸೇರಿಸಬಾರದು ಕಾಲೇಜಲ್ಲಿರುವ ಹುಡುಗಿರು ಮತ್ತೆ ಹುಡುಗರಿಗೆ ಅಂದ್ರೆ ಇಷ್ಟಾನೇ ಆಗ್ತಿರ್ಲಿಲ್ಲ ಬುದ್ಧಿ ಇಲ್ಲದೆ ನಾಯಿಗಳು ಯಾವಾಗ್ಲೂ ಮೇಲೆ ಟೊಮೆಟೊ ಹಾಕ್ತಿದ್ರು ಇವಳು ಕೂದಲು ಉದುರ್ತಾ ಇದೆ ರೋಗನೇ ಅಂಟಿದೆ ದಯವಿಟ್ಟು ನಾನು ಓಡಿಬೇಡಿ ನನ್ ಮೇಲೆ ಅತ್ಯಾಚಾರ ಮಾಡಬೇಡಿ ನನಗೇನು ರೋಗ ಇಲ್ಲ ನಿನಗೆ ಇಷ್ಟು ಕೂದ್ಲು ಉದ್ರೋಗ್ತಿದೆಯಾ ಅಂದ್ರೆ ಖಂಡಿತ ನನ್ಗೆ ಏನು ರೋಗ ಇದ್ದೇ ಇರ್ಬೇಕು ಅರೆ ಹೋ ಕಪ್ಪು ದೆವ್ವ ಎಲ್ಲಿಂದ ಬರ್ತಿದ್ಯಾ ನೀನ್ ಹಿಂಗ ಅಸಹ್ಯವಾಗಿ ಅಷ್ಟರಲ್ಲಿ ನಿಹಾರಿಕಾ ಕಾಲೇಜಿಂದ ಬರ್ತಾಳೆ ಅಮ್ಮ ಇವತ್ತೇ ಗೊತ್ತಾಯ್ತು ಈ ಕಪ್ಪು ಕಪ್ಪುದೇವ್ವಗೆ ಕ್ಯಾನ್ಸರ್ ಇದೆಯಂತೆ ಕ್ಯಾನ್ಸರ್ ಫಸ್ಟ್ ಇವಳ ಮನೆಯಿಂದ ಆಚೆ ಕಳಿಸ್ಬಿಡು ಬಿಡು ಕಾಲೇಜಲ್ಲಿ ನನಗೂ ಮಾನ ಮರಿದು ಹೋಗ್ತಿದೆ ಬೇಡಮ್ಮ ದಯವಿಟ್ಟು ನಾನು ಎಲ್ಲೂ ಕಳ್ಸಿಬಿಡ ನಿಮ್ ಬಿಟ್ರೆ ನಂಗ್ ಬೇರೆ ಯಾರಿದ್ದಾರೆ ನಾನು ಎಲ್ಲಿ ಹೋಗ್ತೀನಿ ಎಲ್ಲಾದ್ರೂ ಹೋಗಿ ಸಾಯೆ ಹಿಂಗ್ ಕಪ್ಪು ಮುಖ ಕಡಿಮೆ ಕೂದಲಿಟ್ಕೊಂಡು ಯಾವನ್ ಮದ್ವೆ ಮಾಡ್ಕೋತಾನೆ ನಿನ್ನ ಹೇಳೋ ಜೀವನ ಪೂರ್ತಿ ನಮ್ಮತ್ರ ನಿತ್ ಸಾಯ್ತೀಯಾ ಹೋಗು ಎಲ್ಲಾದ್ರೂ ಒಗ್ ಸಾಯಿ ಅಮ್ಮ ಸರಿಯಾಗಿ ಹೇಳ್ದೆ ಫಸ್ಟ್ ಇಳ್ನ ಮನೆಯಿಂದ ಆಚೆ ಕಳ್ಸು ಹಂಗಂತ ಮಾತಾಡ್ಕೊಂಡು ಪಾಪ ಅವ್ಳ ಮನೆಯಿಂದ ಆಚೆ ಕಳ್ಸಬಿಡ್ತಾರೆ ಪಲ್ಲವಿ ಅಲ್ಟಾ ಅಲ್ಟಾ ಕಾಡಿನ ಕಡೆ ನಡ್ಕೊಂಡು ಹೋಗ್ತಾಳೆ ನಾನು ಊಟವಾಗ್ಲೇ ಸತ್ತೋಗ್ಬೇಕಾಗಿತ್ತು ಈ ಕಪ್ಪು ಬಣ್ಣ ಈ ಕೂದ್ಲು ನನಗ್ ಯಾಕೆ ಹೇಳುದೇವ್ರೆ ಎಲ್ಲಾರು ನನ್ನ ಚುಡಾಯಿಸ್ತಾರೆ ಇವತ್ತು ಕಾಲೇಜಲ್ಲಿ ಎಲ್ಲಾರು ಎಲ್ಲರೂ ನನ್ ಮೇಲೆ ಟೊಮೆಟೊ ಹಾಕಿದ್ರು ನನ್ನ ಸುಮ್ನೆ ಚುಡಾಯಿಸ್ತಾರೆ ಸವತಿ ತಾಯಿ ಕೂಡ ಮನೆಯಿಂದ ಆಚೆ ಕಳ್ಸಬಿಟ್ಲು ಅಮ್ಮ ನೀನ್ ಅಮ್ಮ ನಿನ್ ಮಗಳು ನಿನ್ಗೆ ಸ್ವಲ್ಪ ಬರೋದಿಲ್ವಾ ನನ್ನ ದುಃಖವನ್ ಯಾಕಮ್ಮ ನೋಡಕ್ ಆಗ್ತಿಲ್ಲ ಪಲ್ಲವಿ ಅಳ್ತಾ ಅಳ್ತಾ ನಡ್ಕೊಂಡು ಹೋಗ್ತಿರ್ತಾಳೆ ಸಾಯಂಕಾಲ ಆಗತ್ತೆ ರಾತ್ರಿ ಆಗತ್ತೆ ಕತ್ಲ ಆಗತ್ತೆ ಕಾಡಲ್ಲಿ ಪಾಪ ಅವಳು ಒಬ್ಳೆ ಕೂತಿರ್ತಾಳೆ ಅವಳು ಕನಸಿನಲ್ಲಿ ಅವರ ಅಮ್ಮನ ನೋಡ್ತಾಳೆ ಅವರ ಅಮ್ಮ ಅವಳ ಕಣ್ಣು ಮುಂದೆ ಬಂದು ನಿಂತಿರ್ತಾಳೆ ಅಮ್ಮ ನನ್ನನ್ ಯಾಕಮ್ಮ ನಿನ್ ಬಿಟ್ಟು ಹೋಗ್ಬಿಟ್ಟೆ ನಿನಗ್ ಗೊತ್ತಿಲ್ಲ ಅಮ್ಮ ಈ ಸಮಾಜ ಒಳ್ಳೇದಲ್ವೇ ಅಲ್ಲ ಅಮ್ಮ ಸವತಿ ತಾಯಿ ಮತ್ತೆ ತಂಗಿ ನನ್ನ ಎಷ್ಟ್ ಟಾರ್ಚರ್ ಮಾಡ್ತಾರೆ ಗೊತ್ತಾ ಎಲ್ಲ ಸ್ವಾರ್ಥ ಪರೋರು ನಾನ್ ನಿನ್ ಜೊತೆನೆ ಬಂದ್ಬಿಡ್ತೀನಿ ಪಲ್ಲವಿ ನಾನ್ ನಿನ್ನ ಕರ್ಕೊಂಡೋಗಕಲ್ಲ ನಿನ್ನ ಈ ಕಷ್ಟದಿಂದ ಕಾಪಾಡದಕ್ಕೋಸ್ಕರನೇ ನಾನು ನಿನ್ನತ್ರ ಬಂದಿದೀನಿ ತಾಯಿ ಆಗ ಆಶಾ ಒಳಗಡೆಯಿಂದ ಒಂದು ಪ್ರಕಾಶವಾದ ಬೆಳಕು ಬರುತ್ತೆ ಆ ಬೆಳಕು ಪಲ್ಲವಿ ಮೇಲೆ ಹೋಗುತ್ತೆ ಆ ಪ್ರಕಾಶವಾದ ಬೆಳಕು ಪಲ್ಲವಿ ಒಳಗಡೆ ಹೋಗಿದ ತಕ್ಷಣ ಅವಳಿಗೆ ತುಂಬಾ ಕೂದ್ಲು ಮತ್ತೆ ಸುಂದರವಾದ ಮುಖ ಬರುತ್ತೆ ಅವಳು ನೋಡೋದಕ್ಕೆ ತುಂಬಾ ತುಂಬಾ ಸುಂದರವಾಗಿರ್ತಾಳೆ ಆಗ ಆಶಾ ಅಂತಾಳೆ ಪಲ್ಲವಿ ಇದು ನಾನ್ ನಿನ್ಗೆ ಕೊಟ್ಟಿರುವ ಒಂದು ಆಸ್ತಿ ಕಣೋ ಇದು ನಿನ್ ಯಾವಾಗ್ ನಿನ್ ಸಹಾಯ ಕೇಳ್ತೀಯೋ ಅದು ನಿನ್ಗೆ ಯಾವಾಗ್ಲೂ ಸಹಾಯ ಮಾಡುತ್ತೆ ಅರೆವ್ವಾ ನನಗೆ ಎಷ್ಟು ಉದ್ದ ಕೂದ್ಲು ಬಂದಿದೆ ಅದು ಅಲ್ಲದೆ ನನ್ ಮುಖ ಸುಂದರವಾಗಿ ಆಗಿದೆ ನಾನ್ ಮತ್ತೆ ನನ್ ಮನೆಗ್ ವಾಪಸ್ ಹೋಗ್ಲೇಬೇಕು ಸ್ವಲ್ಪ ತಾದ್ಮೇಲೆ ಅವಳು ಮನೆಗೆ ಹೋಗ್ತಾಳೆ ಅಲ್ಲಿ ಹೋಗಿದ ತಕ್ಷಣ ಅವ್ರು ಸವತಿ ತಾಯಿ ಮತ್ತೆ ಸವತಿ ತಂಗಿ ಅವಳನ್ನ ನೋಡಿ ತುಂಬಾನೇ ಶಾಕ್ ಆಗ್ಬಿಡ್ತಾರೆ ಅಮ್ಮ ನಿಹಾರಿಕಾ ನೋಡಿ ನಾನೆಷ್ಟು ಸುಂದರವಾಗಿದ್ದೀನಿ ನನ್ನ ಕೂದ್ಲು ನೋಡಿ ನನ್ನ ಬಣ್ಣ ನೋಡಿ ನಮ್ಮಮ್ಮ ಕನಸಲ್ಲಿ ಬಂದು ನನಗೆ ಆಶೀರ್ವಾದ ನೀರಿದ್ಲು ಗೊತ್ತಾ ಏನೋ ಮಾಯಾ ಕೂದ್ಲಾ ಸರಿ ಫಸ್ಟ್ ಈ ಮಾಯಾ ಕೂದ್ಲಿಂದ ಏನಾದ್ರೂ ಮಾಯ ಮಾಡಿ ತೋರ್ಸು ಆಗ ನಂಬ್ತೀವಿ ಹೇ ನನ್ನ ಮಾಯಾ ಕೂದಲು ತೋರ್ಸ ನೀನ ಚಮತ್ಕಾರರನ್ನು ಅವಳು ಹಂಗ ಅಂದಿದ ತಕ್ಷಣ ಅವಳ ತಲೆಯಲ್ಲಿ ಒಂದು ಪ್ರಕಾಶವಾದ ಬೆಳಗೊಂದು ಬರುತ್ತೆ ಮತ್ತೆ ಅದ್ರಿಂದ ದುಡ್ಡು ಕೆಳಗಡೆ ಬೀಳ ಶುರು ಆಯ್ತು ಹೊರ್ರೇ ನನ್ನ ಮಗಳು ಇವಳು ನನ್ನ ಮುದ್ದು ಮಗಳು ಬಿಕಾರಿ ಅಂತ ಅನ್ಕೊಂಡ್ಬಿಟ್ಟ ಅಲ್ವಾ ಆದ್ರೆ ನೀನು ಲಕ್ಷ್ಮಿ ಕಣೇ ಲಕ್ಷ್ಮಿ ನೀನು ದೊಡ್ಡ ಖಜಾನವಾಗ್ ಬದ್ಲಾಗಿದ್ಯಾ ಎಷ್ಟು ಸುಂದರವಾಗಿದೆಯೋ ಗೊತ್ತಾ ನನ್ನ ಬಂಗಾರ ನನ್ ಕಣ್ಣೇ ಬೀಳುತ್ತೆ ಅನ್ಸುತ್ತೆ ಬಾ ಮಗಳೇ ಬಾ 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 ಆಗಿದೆ ಮರ್ತೋಗು ಆಯ್ತಾ ಮನೆ ಇದು ಕುಟುಂಬ ಅಂದ್ರೆ ಒಂದಲ್ದೇ ಒಂದು ಪ್ರಾಬ್ಲಮ್ ಬಂದೇ ಬರ್ತಲ್ವಾ ಅವಳ ಮಾಯ ಕೋದ್ಲಿಂದ ಎಲ್ಲಾರು ಅವಳನ್ನ ತುಂಬಾನೇ ಚೆನ್ನಾಗಿ ಟ್ರೀಟ್ ಮಾಡೋದು ಶುರು ಮಾಡ್ತಾರೆ ಅವಳು ಸವತಿ ತಾಯಿನ ಪೆಟ್ಟಾಗ್ಬಿಟ್ಟಿದ್ಲು ಒಂದಿನ ಪಲ್ಲವಿ ಅವ್ರ ಅಮ್ಮನ ಜೊತೆ ದೇವಸ್ಥಾನಕ್ಕೆ ಹೋಗಿ ಬರ್ತಿರ್ತಾಳೆ ಆಗ ಒಬ್ಬ ಲೇಡಿನ ನೋಡ್ತಾರೆ ಯಾರಾದ್ರೂ ನನಗೆ ಸಹಾಯ ಮಾಡಿ ಏನಾಯ್ತಮ್ಮ ಏನಾಯ್ತು ನಿಮ್ಗೆ ಅರೇ ಪಲ್ಲವಿ ಹತ್ರ ಹೋಗ್ಬೇಡ ಅವಳಿಗೆ ಚರ್ಮ ರೋಗ ಇದೆ ನೋಡ್ತಿದ್ರೆ ಅರ್ಥ ಆಗ್ತಿಲ್ವಾ ಅದೇನಾದ್ರೂ ಒಂದ್ಸಲ ಬಂದ್ಬಿಟ್ರೆ ಅಷ್ಟೇ ಪೂರ್ತಿ ಶರೀರ ಅಲ್ಲಾ ಹಪ್ಕೊಂಬಿಡುತ್ತೆ ಏನಾಗಲ್ಲಮ್ಮ ನನ್ಗೆ ನೀನ್ ಭಯ ಪಡ್ಬೇಡ ಮಗಳೇ ನಾನೀ ರೋಗದಿಂದ ತುಂಬಾ ಕಷ್ಟಪಡ್ತಿದ್ದೀನಿ ಈ ಹಾಳಾದ ರೋಗ ನನಗೀ ರೋಗದಿಂದ ಮುಕ್ತಿ ಕೊಡಿಸು ತಾಯಿ ನಾನು ಸತ್ತು ಸತ್ತು ಬದುಕ್ತಾ ಇದ್ದೀನಿ ತಾಯಿ ಹೇ ಮಾಯಾ ಕೂದಲು ನಿನ್ನ ಚಮತ್ಕಾರವನ್ನ ತೋರ್ಸು ಇವ್ರಿಗೇನ್ ಬೇಕೋ ಅದನ್ನೇ ಕೊಡು ಆಗ ಅವಳ ಕೂದಲಿಂದ ಒಂದು ಬೆಳಕು ಬರುತ್ತೆ ಮತ್ತೆ ಆ ಅಜ್ಜಿ ಕೇಳಿದ್ದು ಆ ಅಜ್ಜಿಗೆ ಅವಾಗ ಸಿಗತ್ತೆ ಅದು ಅವಳ ಅನಾರೋಗ್ಯ ಎಲ್ಲ ಸರಿಯಾಗಿ ಅವಳು ಆರೋಗ್ಯವಾಗಿ ಬದ್ಲಾಗ್ತಾಳೆ ಅವಳು ತುಂಬಾನೇ ಸಂತೋಷ ಪಡ್ತಾರೆ ನಿನ್ಗೆ ತುಂಬಾ ತುಂಬಾ ಧನ್ಯವಾದ ತಾಯಿ ನನ್ನ ಈ ಅನಾರೋಗ್ಯದಿಂದ ಕಾಪಾಡಿದೀಯಾ ನಿನ್ನಿಂದ ಇವತ್ತು ನನಗೆ ಒಳ್ಳೆ ಜೀವನ ಸಿಕ್ಕಿದೆ ಆಮೇಲೆ ಅವರು ಅಲ್ಲಿಂದ ಹೋಗ್ಬಿಡ್ತಾರೆ ಮತ್ತೆ ಮನೆಯಲ್ಲಿ ಕೂಡ ಪಾಪ ಬಡವರು ಯಾವಾಗ್ಲೂ ಅವಳನ್ನ ನೋಡಕ್ ಬರ್ತಿದ್ರು ಅವಳು ಯಾರನ್ನು ಖಾಲಿ ಕೈಯಲ್ಲಿ ಮಾತ್ರ ಕಳಿಸ್ತಿರ್ಲಿಲ್ಲ ಸಹಾಯ ಮಾಡ್ತಿದ್ಲು ಆದ್ರೆ ನಿಹಾರಿಕಾಗೆ ಇದನ್ನ ನೋಡಿ ತುಂಬಾನೇ ಒಟ್ಟಕ್ಕಿಚ್ಚು ಈ ಕಪ್ಪು ದೆವ್ವ ಇವತ್ ನೋಡು ಎಷ್ಟ್ ಫೇಮಸ್ ಆಗಿದಾಳಂತ ಉದ್ದ ಉದ್ದ ಕೂದ್ಲಿಟ್ಕೊಂಡು ಇವಳು ಹ್ಮ್ ತುಂಬಾ ಓವರಾಗ್ ಆಡ್ತಿದ್ದಾಳೆ ಇವತ್ ರಾತ್ರಿನ ನೋಡು ಕಟ್ ಮಾಡ್ಬಿಡ್ತೀನಿ ಎಲ್ಲಾ ಕೂದ್ಲು ರಾತ್ರಿನ ಕತೆ ಮುಗಿಸ್ಬಿಡ್ತೀನಿ ರಾತ್ರಿ ಪಲ್ಲವಿ ನಿದ್ದೆ ಮಾಡ್ತಿರ್ತಾಳೆ ನಿಹಾರಿಕಾ ಪ್ಲಾನ್ ಮಾಡಿದ ತರಾನೆ ಕಟ್ ಮಾಡೋದಕ್ಕೆ ಸೀಸರ್ ಎತ್ಕೊಂಡ್ ಬರ್ತಾಳೆ ಅವಳು ಪಲ್ಲವಿನ ಕೂದ್ಲು ಕಟ್ ಮಾಡ್ತಿದ್ದಂಗ್ಲೆ ಉಲ್ಟಾ ಆಗಿ ನಿಹಾರಿಕಾ ಕೂದಲು ಎಲ್ಲಾ ಕಟ್ ಆಗಿ ಅವಳು ಪೂರ್ತಿಯಾಗಿ ತಲೆ ಕೂದಲು ಕಟ್ ಮಾಡ್ಕೋತಾಳೆ ಅದನ್ನ ನೋಡಿ ಅಳಕ್ ಶುರು ಮಾಡ್ತಾಳೆ ನನ್ನ ಕೂದ್ಲು ನನ್ಗೆ ಏನ್ ಗತಿ ಬಂದಪ್ಪ ಒಂದು ಕೂದ್ಲು ಇಲ್ದೇ ಆಗ್ಬಿಡ್ತಲ್ಲಪ್ಪ ಅರೆ ಏನಾಯ್ತು ಅರ್ಧ ರಾತ್ರಿಯಲ್ಲಿ ಅಲ್ಲಿ ಯಾರ ಇರೋದು ಅರೆ ನಿಹಾರಿಕಾ ಏನಾಯ್ತು ನಿನ್ ಕೂದ್ಲಿ ಏನಾಯ್ತು ಗೊತ್ತಿಲ್ಲ ಅಮ್ಮ ನಾನು ಏಳು ಕೂದ್ಲಿ ಕಟ್ ಮಾಡಕ್ ಹೋದೆ ನೋಡದೆ ರಿವರ್ಸ್ ಆಗಿ ನನ್ ಕೂದ್ಲಿ ಕಟ್ ಮಾಡ್ತು ಯಾರ್ ಹೇಳಿದ ಪಲ್ಲವಿ ಕೂದ್ಲಿ ಕಟ್ ಮಾಡು ಅಂತ ಹಾ ಒಳ್ಳೇದಾಯ್ತು ನಿನ್ಗೆ ನಿನ್ ಹಿಂಗೆ ಆಗ್ಬೇಕು ಮಾಡಿ ತಪ್ಪಿಗೆ ಅನುಭವಿಸು ನಿಹಾರಿಕಾ ಒಟ್ಟೆ ಕಿಚ್ಚು ಒಳ್ಳೇದಲ್ಲ ಅದು ನಮ್ಗೆನೆ ಕೆಟ್ಟದ್ ಮಾಡುತ್ತೆ ನೀನನ್ ಯಾವಾಗ್ಲೂ ನನ್ನ ಸ್ವಂತ ತಂಗಿ ಅಂತಾನೆ ಅನ್ಕೊಂಡಿದ್ದೀನಿ ಆದ್ರೆ ನೀನ್ ಯಾವಾಗ್ಲೂ ನನ್ನ ದೂರನೇ ಇಟ್ಟಿದ್ಯಾ ಸಾವತಿ ಅಕ್ಕ ತರನೆ ನೋಡಿದ್ಯಾ ಅದ್ರಿಂದಾನೇ ನಿನ್ಗೆ ಇವತ್ತಿ ಶಿಕ್ಷೆ ಪಲ್ಲವಿ ಹಂಗ ಅಂದಿದ ತಕ್ಷಣ ನಿಹಾರಿಕಾ ತುಂಬಾನೇ ನಾಚಿಕೆ ಆಗುತ್ತೆ ಅವಳು ತಲೆ ಕೆಳಗಡೆ ಹಾಕೊಂಡು ಅಳಕ್ ಶುರು ಮಾಡ್ಬಿಡ್ತಾಳೆ ಪಲ್ಲವಿ ಅವಳನ್ನ ಕ್ಷಮಿಸ್ತಾಳೆ ಮತ್ತೆ ಮಾಯಾ ಕೂದಲ ಸಹಾಯದಿಂದ ಮತ್ತೆ ನಿಹಾರಿಕಾ ತಲೆಯಲ್ಲಿ ಕೂದಲು ಬರೋ ತರ ಮಾಯನ್ನು ಮಾಡ್ತಾಳೆ ಮತ್ತೆ ಅವ್ರು ಎಲ್ಲರೂ ತುಂಬಾ ಸಂತೋಷವಾಗಿ ಜೀವಿಸ್ತಾರೆ ಫಾರ್ ವಾಚಿಂಗ್ ದಿಸ್ ವಿಡಿಯೋ अगर आपको ये वीडियो पसंद आया है तो प्लीज लाइक सब्सक्राइब कमेंट्स करें इस वीडियो पर और हाँ शेयर करना भी ना भूलें। और भी मज़ेदार वीडियो देखने के लिए नीचे दिए गए बेल आइकॉन को दबाएं। देखते रहिए दे बेस्ट बॉडीज। <laughs> <laughs> <laughs>